ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮಿಸ್ಟರ್ ಮೀಡಿಯಾ ಇನ್ಫೋ. ಸ್ನೇಹಿತರೇ, ಜನರು ಕಷ್ಟದಲ್ಲಿ ಸಿಲುಕಿದಾಗ ಅವರ ತಲೆ ಚೆನ್ನಾಗಿ ಕೆಲಸ ಮಾಡುತ್ತದೆ. ಹೇಗೆಂದರೆ, ಹೇಗೆ ನಾವು ಈ ಕಷ್ಟದಿಂದ ಹೊರ ಬರುವುದು ಎಂದು, ಅದೇ ರೀತಿ ಎಲ್ಲೊಬ್ಬ ಕಳ್ಳ ತನ್ನ ಬುದ್ಧಿಯನ್ನು ಚೆನ್ನಾಗಿ ಉಪಯೋಗಿಸಿ ಹೇಗೆ ತನ್ನ ಕಷ್ಟವನ್ನು ಬಗೆಹರಿಸಿಕೊಳ್ಳುತ್ತಾನೆ, ಆ ವ್ಯಕ್ತಿಯ ನೈಜ ಘಟನೆಯ ಬಗ್ಗೆಯೇ ಈ ದಿನ ನಾವು ತಿಳಿದುಕೊಳ್ಳುತ್ತಿರುವುದು. ಅದಕ್ಕೂ ಮುಂಚೆ ನನ್ನದೊಂದು ರಿಕ್ವೆಸ್ಟ್, ನೀವಿನ್ನು ನಮ್ಮ ಮಿಸ್ಟರ್ ಮೀಡಿಯಾ ಇನ್ಫೋ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೆಂದಲ್ಲಿ ಈ ಕೂಡಲೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೂ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ನೈಜ ಘಟನೆ ಶುರುವಾಗುವುದು 19th century ಆಸ್ಟ್ರೇಲಿಯಾದಲ್ಲಿ. ಅಲ್ಲಿರುವ ಒಂದು ಬಡ ಕುಟುಂಬದ ಯಜಮಾನನ ಸಾವಾಗುತ್ತದೆ. ಆಗ ಆ ಕುಟುಂಬದ ಮಕ್ಕಳೆಲ್ಲ ಕೆಲಸ ಹುಡುಕಲು ಶುರು ಮಾಡ್ತಾರೆ. ಆ ಮೂವರು ಮಕ್ಕಳಲ್ಲಿ ಇಬ್ಬರು ಮೈನಿಂಗ್ ಕೆಲಸಕ್ಕೆ ಸೇರಿಕೊಂಡರೆ ಅವರಿಬ್ಬರ ತಮ್ಮನಾಗಿದ್ದವನು ಕಳ್ಳತನದ ಕೆಲಸವನ್ನು ಆಯ್ಕೆ ಮಾಡಿಕೊಳ್ತಾನೆ. ಅವನ ಹೆಸರೇ ಜೋಸೆಫ್ ಬೋಲಿಟೋ ಜಾನ್ಸ್. ಸ್ನೇಹಿತರೆ, ಕಾಂಗುರುವಿನ ಚರ್ಮವನ್ನು ಬಟ್ಟೆಯ ರೀತಿ ಹಾಕಿಕೊಂಡು ಕೈಯಲ್ಲಿ ಒಂದು ಚಿಕ್ಕ ಕೊಡಲಿಯನ್ನು ಹಿಡಿದಿರುವ ಇವನೇ ಜೋಸೆಫ್. ಸ್ನೇಹಿತರೆ, ಈ ಫೋಟೋವೊಂದನ್ನು ಬಿಟ್ಟರೆ ಜೋಸೆಫ್ನ ಯಾವೊಂದು ಫೋಟೋ ಕೂಡ ಇಲ್ಲ. ಹೀಗೆ ಜೋಸೆಫ್ ಒಂದು ದಿನ ಒಂದು ಮನೆಗೆ ನುಗ್ಗಿ ಕಳ್ಳತನ ಮಾಡ್ತಾನೆ. ಅವನು ಕದಿಯುವ ಮುಖ್ಯ ವಸ್ತುಗಳೇ ಬ್ರೆಡ್ನಂತಹ ಊಟವನ್ನು. ಹೀಗೆ ಕದ್ದು ತನ್ನ ಮನೆಯ ಕಡೆ ಓಡಿ ಹೋಗುತ್ತಿದ್ದ ಜೋಸೆಫ್ನನ್ನು ನೋಡಿದ ಅಲ್ಲಿನ ಪೊಲೀಸರು ಇವನನ್ನು ಹಿಡಿದು ಬಂಧಿಸುತ್ತಾರೆ. ಆಗ ಅವನಿಗೆ ಆ ಕಾಲದಲ್ಲಿಯೇ 5 ಶಿಕ್ಷೆ ಕೊಡ್ತಾರೆ. ಹೀಗೆ ಜೋಸೆಫ್ಗೆ ಅಲ್ಲಿರಲು ಆಗದೆ ಇಲ್ಲಿಂದ ತಪ್ಪಿಸಿಕೊಳ್ಳುವ ಯೋಚನೆ ಮಾಡ್ತಾನೆ. ಹಾಗೆ ಮಾಡಿ ಕಬ್ಬಿಣದ ಕಿಟಕಿಯನ್ನು ತೆಗೆದು ಅಲ್ಲಿಂದ ಯಾರಿಗೂ ಗೊತ್ತಿಲ್ಲದಂತೆ ಹೊರಬರ್ತಾನೆ. ಮತ್ತೊಂದು ವಿಷಯವೆಂದರೆ, ಜೋಸೆಫ್ ಅಲ್ಲಿಂದ ಖಾಲಿ ಕೈಯಲ್ಲಿ ಹೋಗುವುದಿಲ್ಲ. ಜೈಲಿನಲ್ಲಿದ್ದ ಕೆಲ ವಸ್ತುಗಳನ್ನು ಕೂಡ ಕದ್ದುಕೊಂಡು ಹೋಗಿರುತ್ತಾನೆ. ಮತ್ತೆ ಎರಡನೇ ಬಾರಿ ಬೇರೆಯವರ ಎತ್ತನ್ನು ಕೊಂದ ಕಾರಣಕ್ಕೆ ಹಾಗೂ ಅವರ ಮನೆಯಲ್ಲಿಯ ವಸ್ತುಗಳನ್ನು ಕಳ್ಳತನ ಮಾಡಿದ್ದಕ್ಕೆ ಜೋಸೆಫ್ ಪುನಃ ಪೊಲೀಸರ ಕೈಗೆ ಸಿಗ್ತಾನೆ. ಈ ಬಾರಿ ಜಡ್ಜ್ ಹಳೆಯ ತಪ್ಪುಗಳನ್ನು ಕೂಡ ಸೇರಿಸಿ 10 ಜೈಲು ಶಿಕ್ಷೆಯ ತೀರ್ಪು ಕೊಡ್ತಾರೆ. ಹೀಗೆ ಜೋಸೆಫ್ ಕೆಲ ತಿಂಗಳುಗಳು ಆಗುತ್ತಿದ್ದಂತೆ ಅಲ್ಲಿಂದಲೂ ಮಾಯವಾಗ್ತಾನೆ. ನೋಡಿದರೆ ಅಲ್ಲಿರುವ ಜೈಲಿನ ಕಂಬಿಯನ್ನು ಕಟ್ ಮಾಡಿ ಹೊರಬಂದಿರ್ತಾನೆ. ಸ್ನೇಹಿತರೆ, ಈ ಕಂಬಿಯನ್ನು ಯಾವ ರೀತಿ ಜೋಸೆಫ್ ಕಟ್ ಮಾಡುತ್ತಿದ್ದ ಎಂದು ಯಾರಿಗೂ ಗೊತ್ತಾಗುತ್ತಿರಲಿಲ್ಲ. ಈ ಬಾರಿ ಜೈಲಿನಿಂದ ತಪ್ಪಿಸಿಕೊಂಡು ಹೊರಬಂದಿದ್ದ ಜೋಸೆಫ್ ಒಂದು ಗ್ಯಾಂಗ್ನಲ್ಲಿ ಸೇರಿಕೊಂಡು ದೊಡ್ಡ ಕಳ್ಳತನಕ್ಕೆ ಮುಂದಾಗಿರ್ತಾನೆ. ಹೀಗೆ ಅವರೆಲ್ಲ ಒಂದು ಸ್ಟೋರ್ಗೆ ಹೋಗಿ ರಾಬರಿ ಮಾಡುವಾಗ ಆ ಗ್ಯಾಂಗ್ ಪೊಲೀಸರಿಗೆ ಸಿಕ್ಕಿಬೀಳ್ತಾರೆ. ಅವರಲ್ಲಿ ಜೋಸೆಫ್ ಕೂಡ ಇರುವುದನ್ನು ನೋಡಿ ಅವರನ್ನು ಕೋರ್ಟ್ಗೆ ಒಪ್ಪಿಸ್ತಾರೆ. ಆದರೆ ಆ ಗ್ಯಾಂಗ್ನಲ್ಲಿದ್ದ ಎಲ್ಲರಿಗೂ ಕೊಡುವ ಶಿಕ್ಷೆಗಿಂತ ಈ ಜೋಸೆಫ್ಗೆ ಕೊಡುವ ಶಿಕ್ಷೆ ಹೆಚ್ಚಿರುತ್ತದೆ. ಏಕೆಂದರೆ ಅವನು ಹೀಗಾಗಲೇ ಹಲವಾರು ಬಾರಿ ಜೈಲಿನಿಂದ ತಪ್ಪಿಸಿಕೊಂಡಿರುತ್ತಾನೆ. ಹೀಗೆ ಜೋಸೆಫ್ಗೆ ಅವರು ಕೈ ಕಾಲುಗಳಿಗೆಲ್ಲ ಸರಪಳಿಯಿಂದ ಲಾಕ್ ಮಾಡಿ ಒಂದು ಕಡೆ ಕೂರಿಸ್ತಾರೆ. ಆಗ ಅಲ್ಲಿಗೆ ಬಂದ ಜಡ್ ಜೋಸೆಫ್ನನ್ನು ನೋಡಿ ಅವನಿಗೆ ಹೀಗೆ ಹೇಳ್ತಾರೆ, ಜೋಸೆಫ್ ನೀನು ಹಲವಾರು ಬಾರಿ ತಪ್ಪಿಸಿಕೊಂಡಿರುವೆ, ಈಗ ನೀನು ತಪ್ಪಿಸಿಕೊಳ್ಳುವುದು ಅಸಾಧ್ಯ. ಒಂದು ವೇಳೆ ನೀನು ಈಗಲೂ ತಪ್ಪಿಸಿಕೊಂಡರೆ ನಿನ್ನನ್ನು ನಾನು ಕ್ಷಮಿಸುವೆ, ನಿನ್ನ ಕೇಸ್ಗಳನ್ನೆಲ್ಲ ವಜಾ ಮಾಡುವೆ ಎಂದು ಹೇಳಿ ಹೊರಡುತ್ತಾರೆ. ಆಗ ಜೋಸೆಫ್ ನಾನು ಈ ಬಾರಿ ಇಲ್ಲಿಂದ ತಪ್ಪಿಸಿಕೊಂಡು ಹೋಗಲೇಬೇಕೆಂಬ ನಿರ್ಧಾರಕ್ಕೆ ಬರ್ತಾನೆ. ಹೀಗೆ ಜೋಸೆಫ್ ಕೆಲ ತಿಂಗಳಾದ ಮೇಲೆ ಜೈಲಿನಲ್ಲಿ ಕೊಡುವ ಊಟವನ್ನು ಬಿಡುತ್ತಾನೆ. ಸ್ವಲ್ಪ ಮಾತ್ರ ಊಟ ತೆಗೆದುಕೊಳ್ಳಲು ಶುರು ಮಾಡ್ತಾನೆ. ಹೇಗೆ ಜೋಸೆಫ್ ಊಟವಿಲ್ಲದೆ ಸಣ್ಣನಾಗ್ತಾನೆ. ಆಗ ಜೋಸೆಫ್ ಕೈ ಕಾಲಿಗೆ ಹಾಕಿದ್ದ ಸರಪಳಿಯನ್ನು ಸಣ್ಣ ಇದ್ದ ಕಾರಣ ಕಷ್ಟಪಟ್ಟು ತೆಗೆದಾಕ್ತಾನೆ ಹಾಗೂ ಅದರಿಂದ ಗಾಯ ಮಾಡಿಕೊಳ್ತಾನೆ. ನಂತರ ಜೈಲಿನ ಕಂಬಿಯನ್ನು ಕಟ್ ಮಾಡುವ ಬುದ್ಧಿವಂತನಾಗಿದ್ದ ಜೋಸೆಫ್ ಹಾಗೆಯೇ ಮಾಡಿ ಜೈಲಿನ ಸಿಬ್ಬಂದಿಗಳ ಕಣ್ತಪ್ಪಿಸಿ ಕಷ್ಟಪಟ್ಟು ಅಲ್ಲಿನ ಗೋಡೆಯ ಕಲ್ಲನ್ನು ಹೊಡೆದು ಎಸ್ಕೇಪ್ ಆಗ್ತಾನೆ. ಆಗ ಜಡ್ಜ್ ತನ್ನ ಮಾತಿನಂತೆಯೇ ಅವನ ಕೇಸ್ಗಳೆಲ್ಲವನ್ನು ಕ್ಲೋಸ್ ಮಾಡ್ತಾರೆ. ಹೀಗೆ ಜೋಸೆಫ್ ನಾರ್ಮಲ್ ರೀತಿಯ ಜೀವನವನ್ನು ಸಾಗಿಸಿ ಕೊನೆಗೆ ಸಾವನ್ನಪ್ಪುತ್ತಾನೆ. ಸ್ನೇಹಿತರೆ, ಅವನ ಗೋರಿಯ ಮೇಲೆಯೂ ಕಟ್ಟಾದ ಬೇಡಿಯ ಸಿಂಬಲನ್ನು ನಾವು ನೋಡಬಹುದು. ಹಾಗಾಗಿ ಈ ಎಸ್ಕೇಪ್ ಆಸ್ಟ್ರೇಲಿಯಾದ ಗ್ರೇಟ್ ಎಸ್ಕೇಪ್ ಆಗಿದೆ.